ಇವತ್ತು ಖೋವಾದಲ್ಲಿ ಗುಲಾಬ್ ಜಾಮೂನ್ ಮಾಡೋಣ. ಅರ್ಧ ಕಿಲೋ ಖೋವಾ ತಗೊಂಡಿದ್ದೀನಿ. ಅರ್ಧ ಕಿಲೋ ಖೋವಾಗೆ 100 ಗ್ರಾಮು ಮೈದಾ ಹಾಕ್ತಾ ಇದ್ದೀನಿ, ಯಾಕಂದರೆ ಬೈಂಡಿಂಗ್ಗೋಸ್ಕರ ಮೈದಾ ಬೀಳುತ್ತೆ. ಸೊ 100 ಗ್ರಾಮ್ ಮೈದಾ, 1 ಟೀ ಸ್ಪೂನಷ್ಟು ಏಲಕ್ಕಿ ಪೌಡರ್ ಹಾಕ್ತಾ ಇದ್ದೀನಿ. ಒಂದು ಚಿಟಿಕೆ ಒಂದು ಪಿಂಚ್ ಸೋಡಾ ಹಾಕ್ತಾ ಇದ್ದೀನಿ, ಕುಕಿಂಗ್ ಸೋಡಾ, ಇಡ್ಲಿ ಸೋಡಾ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಹಾಲು ಅಥವಾ ನೀರು ಯಾವುದು ಹಾಕ್ಕೊಳ್ಳೋ ಅವಶ್ಯಕತೆ ಇಲ್ಲ. ನೋಡಿ, ಆ ಕೋವಾತಿ ಅವಕ್ಕೇ ಹಿಟ್ಟು ಎಷ್ಟು ಚೆನ್ನಾಗಿ ರೆಡಿಯಾಗಿದೆ. ಇದನ್ನು 15 ನಿಮಿಷಗಳ ಕಾಲ ರೆಸ್ಟಲ್ಲಿ ಇಟ್ಬಿಡೋಣ, ತಟ್ಟೆ ಮುಚ್ಚಿಬಿಟ್ಟು. ನೋಡಿ ಎಷ್ಟು ಚೆನ್ನಾಗಿ ಹಿಟ್ಟು ರೆಡಿಯಾಗಿದೆ. ಇದು ತಟ್ಟೆ ಮುಚ್ಚಿಬಿಟ್ಟು ಇಟ್ಬಿಡೋಣ. ಸಕ್ಕರೆ ತಗೊಂಡಿದ್ದೀನಿ, 1 ಕೆ ಜಿ ಸಕ್ಕರೆ. 1 ಕೆ ಜಿ ಸಕ್ಕರೆಗೆ 1 ಲೀಟರ್ ಅಷ್ಟು ನೀರು ಹಾಕ್ತಾ ಇದ್ದೀನಿ. ಇದನ್ನು ಒಂದು ಕಡೆ ಗ್ಯಾಸಲ್ಲಿ ಇಟ್ಬಿಡೋಣ ಬಿಸಿಯಾಗೋಕ್ಕೆ. ಈಗ ಬಾಣಲಿಯಲ್ಲಿ 1 ಲೀಟರ್ ರಿಫೈಂಡ್ ಆಯಿಲ್ ಹಾಕ್ತಾ ಇದ್ದೀನಿ. ಕರೆದಿರೋ ಎಣ್ಣೆ ಹಾಕ್ಬಾರ್ದು, ಪ್ಯೂರ್ ಹಾಕಿದ್ರೆ ಚೆನ್ನಾಗಿರುತ್ತೆ, ಇಲ್ಲಾಂದರೆ ಅದರದ್ದು ಖಾರ ಬರುತ್ತೆ. ನೋಡಿ, ಈಗ ಹಿಟ್ಟು ರೆಡಿ ಆಗಿಬಿಟ್ಟಿದೆ. ಇದನ್ನು ಸ್ವಲ್ಪ ಇಸ್ಕೊಂಡು ಇದನ್ನು ಉಂಡೆಗಳು ಮಾಡ್ಕೊಳ್ಳೋಣ. ರೌಂಡ್ ರೌಂಡ್ ಉಂಡೆ, ನಮಗೆ ಯಾವ ಸೈಜ್ ಬೇಕೋ ಆ ರೀತಿ ಸೈಜಲ್ಲಿ ಉಂಡೆಗಳು ಮಾಡ್ಕೊಂಡ್ಬಿಡೋಣ. ಉಂಡೆಗಳು ರೆಡಿಯಾಗಿದೆ. ನೋಡಿ, ಒಂದೊಂದು ಉಂಡೆ ಎತ್ಕೊಂಡು ಈ ರೀತಿ ಶೇಪ್ ಕೊಡೋಣ. ಇದಕ್ಕೆ ಹೀಗೆ ನಮಗೆ ಯಾವ್ದು ಸೈಜ್ ಬೇಕೋ ಆ ಸೈಜು, ರೌಂಡ್ ರೌಂಡ್ ಮಾಡೋದಕ್ಕಿಂತ ಈ ರೀತಿ ನಾವು ಮಾಡಿದ್ರೆ ಚೆನ್ನಾಗಿರುತ್ತೆ. ನೋಡಿ, ಹೀಗೆ ಪಾಕ ರೆಡಿಯಾಗಿಬಿಟ್ಟಿದೆ. ಇದರಲ್ಲಿ ಅರ್ಧ ಸ್ಪೂನಷ್ಟು ಲೆಮನ್ ಜ್ಯೂಸ್ ಹಾಕ್ತಾ ಇದ್ದೀನಿ, 1-4 ಹನಿ ರೋಸ್ ಎಸೆನ್ಸ್ ಹಾಕ್ತಾ ಇದ್ದೀನಿ. ಗುಲಾಬ್ ಜಾಮೂನ್ ಅಂದರೆ ಗುಲಾಬ್ ಎಸೆನ್ಸ್ ಅವಶ್ಯಕತೆ ಇರುತ್ತೆ. 1 ಪಿಂಚ್ ಫುಡ್ ಕಲರ್ ಹಾಕ್ತಾ ಇದ್ದೀನಿ. ಪಾಕ ಚೆನ್ನಾಗಿರುತ್ತೆ ನೋಡೋಕ್ಕೆ. ನೋಡಿ, ಜಾಮೂನ್ ಎಲ್ಲ ರೆಡಿ ಆಗಿಬಿಟ್ಟಿದೆ. ಇದನ್ನು ಇವಾಗ ನಾವು ಎಣ್ಣೆಯಲ್ಲಿ ಕರಿಯೋಣ. ನೋಡಿ ಎಷ್ಟು ಚೆನ್ನಾಗಿ ಜಾಮೂನ್ ರೆಡಿಯಾಗಿದೆ, ಶೇಪ್ ಎಲ್ಲ ರೆಡಿಯಾಗಿದೆ. ಈಗ ಎಣ್ಣೆಯಲ್ಲಿ ಹಾಕೋಣ. ಇದರಲ್ಲಿ ಒಂದು 20 ಜಾಮೂನ್ ಆದರೂ ಹಿಡಿಸುತ್ತೆ. ಒಂದು 20 ಜಾಮೂನ್ ನಾನು ಈಗ ಇದಕ್ಕೆ ಹಾಕ್ತಾ ಇದ್ದೀನಿ. ನೋಡಿ, ಹೀಗೆ ಮೇಲೆ ಬಂದ ತಕ್ಷಣ ಇದನ್ನು ಹಾಗೆ ಕರಿತಾನೆ ಇರಬೇಕು, ಕಲಿಸ್ತಾನೆ ಇರಬೇಕು, ಕೈ ಬಿಡಬಾರ್ದು. ಕೈ ಬಿಟ್ಟರೆ ಒಂದು ಕಡೆ ಕೆಂಪಗಿರುತ್ತೆ, ಒಂದು ಕಡೆ ವೈಟ್ ಆಗಿದ್ದರೆ ಚೆನ್ನಾಗಿರಲ್ಲ ನೋಡೋಕ್ಕೆ. ಈ ರೀತಿ ಕರಿತಾನೆ ಇರಬೇಕು, ಕಲಿಸ್ತಾನೆ ಇರಬೇಕು. ಕಲಿಸ್ತಾ ಕಲಿಸ್ತಾ ಅದು ಕಲರ್ ಬರುತ್ತೆ. ನೋಡಿ ಯಾವ ರೀತಿ ಉಬ್ಬಿದೆ, ಇದು ಎಷ್ಟು ಚೆನ್ನಾಗಿ ಉಬ್ಕೊಂಡು ಬಂದಿದೆ. ಕಲಿಸ್ತಾನೆ ಇರಬೇಕು, ಕೈ ಬಿಡಬಾರ್ದು. ನೋಡಿ ರೆಡಿಯಾಗಿಬಿಟ್ಟಿದೆ, ಒಂದೇ ಕಲರ್ ಬಂದಿದೆ. ಇದನ್ನು ಈಗ ತೆಗೆದು ಬಿಡೋಣ. ತೆಗೆದುಬಿಟ್ಟು ನೋಡಿ, ತೆಗೆಯೋದು ಸಹ ಎಲ್ಲ ತೆಗೆದುಬಿಟ್ಟು ಎಣ್ಣೆ ಶೋಧಿಸ್ಕೊಂಡು ಡೈರೆಕ್ಟಾಗಿ ಪಾಕದಲ್ಲೇ ಹಾಕೋಣ. ನೋಡಿ, ಎಲ್ಲ ಜಾಮೂನು ಒಂದರಲ್ಲಿ ಬಂದುಬಿಡ್ತು. ಹೀಗೆ ಸ್ವಲ್ಪ ಆಡಿಸಿದ್ರೆ ಎಣ್ಣೆ ಎಲ್ಲ ಬಂದುಬಿಡುತ್ತೆ. ಇದನ್ನು ಪಾಕ ರೆಡಿಯಾಗಿದೆಯಲ್ಲ, ಆ ಪಾಕದಲ್ಲಿ ಹಾಕಿ ಒಂದು 10-15 ನಿಮಿಷಗಳ ಕಾಲ ಬಿಟ್ಬಿಡೋಣ. ಅಲ್ಲಿ ನೋಡಿ, ಒಂದು ಸ್ಪೂನ್ ತೊಗೊಂಡು ಅದನ್ನು ಕಲಿಸ್ಕೊಳ್ಳೋಣ. ಅಲ್ಲಿವರೆಗೂ ಬೇರೆ ಜಾಮೂನು ಕರ್ಕೊಂಡ್ಬಿಡೋಣ. ಉಳಿದಿದ್ದ ಜಾಮೂನೆಲ್ಲ ಹಾಕ್ತಾ ಇದ್ದೀನಿ. ನೋಡಿ, ಹೀಗೆ ಕಲಿಸ್ತಾನೆ ಇರಬೇಕು, ಆಗಲೇ ನಮಗೆ ಯೂನಿಫಾರ್ಮ್ ಆಗಿ ಕಲರ್ ಬರುತ್ತೆ, ಒಂದೇ ಥರ ಕಲರ್ ಬರುತ್ತೆ. ನೋಡಿ ರೆಡಿಯಾಗಿಬಿಟ್ಟಿದೆ. ಆ ಮೊದಲು ಹಾಕಿದ ಜಾಮೂನನ್ನು ನಾನು ಬಾಕ್ಸಲ್ಲಿ ತೆಗೆದುಬಿಟ್ಟಿದ್ದೀನಿ. ಇದು ಕರಿಯೋಕ್ಕೆ ಒಂದು 10 ನಿಮಿಷ ಆದರೂ ಹಿಡಿಸುತ್ತೆ. ಸೊ ಅದು ನೆಂದೋಗಿದೆ, ಅದನ್ನು ಬಾಕ್ಸಲ್ಲಿ ತೆಗೆದುಬಿಟ್ಟಿದ್ದೀನಿ. ಈ ಒಂದು ಜಾಮೂನು ತೆಗೆದು ಅದೇ ಪಾಕದಲ್ಲಿ ಹಾಕ್ಬಿಡೋಣ.
ಎಣ್ಣೆ ಹಿಂಗೆ ಶೋಧಿಸ್ಕೊಂಡು ಅದು ನಾನು ಜಾಮೂನ್ ಪಾಕದಲ್ಲಿ ಹಾಕ್ತಾ ಇದ್ದೀನಿ. ನೋಡಿ ಇದು ಹಂಗೆ ಕಲಿಸ್ಬಿಟ್ಟು ಒಂದು 10-15 ನಿಮಿಷ ಬಿಟ್ಟು ಈಗ ಬಾಕ್ಸಲ್ಲಿ ತೆಗೆದಿದ್ದೀನಿ. ನೋಡಿ ಎಲ್ಲ ಜಾಮೂನು ಒಂದೇ ಯೂನಿಫಾರ್ಮ್ ಸೈಜಲ್ಲಿ ಎಷ್ಟು ಚೆನ್ನಾಗಿ ರೆಡಿಯಾಗಿದೆ. ಗುಲಾಬ್ ಜಾಮೂನ್ ರೆಡಿ.